नमस्कार तालूक व्यवसाय उत्पन्न मार्केट संघ चुनाव ली नम मंजुनाथ बलगदिंद नानु का एससी हरिजन मीसल क्षेत्र अभ्यर्थी नेतृत्व ಗೆದ್ದು ಬಂದಿದ್ದೇನೆ ಮತ್ತು ಅವರ ಅನುಯಾಯಿಗಳಾದಂತ ರಾಜೇಂದ್ರ ಗೌಡರು ಇವರು ನೀಲಕಂಠೇ ಗೌಡರು ಎಂ ಆರ್ ಮುರಳಿ ಅವರು ಇವರೆಲ್ಲ ನನ್ನ ಶ್ರೇಯಸ್ಸಿಗೆ ಎಲ್ಲ ದುಡಿದಿದ್ದಾರೆ ನಮ್ಮ ಕಾರ್ ಸೀನ ಮೆಕ್ಯಾನಿಕ್ ಸೀನ ಇವರು ಸಹ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಹಾಯ ಮಾಡಿದ್ದಾರೆ ಮತ್ತು ಇದೆಲ್ಲ ನಮ್ಮ ಮಂಜುನಾಥ್ ಅವರ ನೇತೃತ್ವದಿಂದ ನಾನು ಅವರ ಇದಕ್ಕೆ ಬಂದಿದ್ದಕ್ಕೆ ನಾನು 20 ವರ್ಷಗಳಿಂದ ನಾನು ಮರೆಯಲ್ಲಿದ್ದೆ ಈಗ ಅವರು ನನ್ನನ್ನು ಈಚೆ ತಂದು ತಾಲೂಕಿನ ಅದ್ಯಂತ ನನ್ನನ್ನು ಓಡಾಡಿಸಿ ನಾನೇನು ಓಡಾಡಲಿಲ್ಲ ಅವರೇ ಓಡಾಡಿಸಿ ನನ್ನನ್ನು ಜಯಶೀಲರನ್ನಾಗಿ ಮಾಡಿ ಇದ್ದಾರೆ ನಾವು ಹಣ ಸಹಾಯ ಏನೂ ಇಲ್ಲ ಎಲ್ಲ ನಮ್ಮ ಮಂಜಣ್ಣನವರದೇ ಖರ್ಚು ನಾನೊಂದು ಪಾಂಪ್ಲೆಟು ಹೊಡೆದಿಲ್ಲ ಒಂದು ಇದು ಮಾಡಿಲ್ಲ ನಾನು ಅವ ಹಂಗೆ ಸುಮ್ಮನೆ ಇದ್ದಿದ್ದೆ ಹೊರತು ನಾನು ಎಲ್ಲಿ ಇದು ಮಾಡಲಿಲ್ಲ ಹೋಗಿ ಸುಮ್ಮನೆ ಓಡಾಡಿಕೊಂಡು ಮತ ಕೇಳಿದೆ ಎಲ್ಲರೂ ನನ್ನ ಮೇಲೆ ಅಭಿಮಾನ ಇಟ್ಟು ಎಲ್ಲ ಷೇರುದಾರರು ನನ್ನ ಮೇಲೆ ಕರುಣೆ ಇಟ್ಟು ಲಕ್ಷ್ಮೀನು ಒಳ್ಳೆ ಮನುಷ್ಯ ಎಲ್ಲರೂ ನಮ್ಮ ಮಂಜಣ್ಣವರ ನೇತೃತ್ವವನ್ನು ಅವರ ಜೊತೆಯಲ್ಲಿ ಇವರನ್ನು ಗೆಲ್ಲಿಸಬೇಕಂತೇಳಿ ಷೇರುದಾರರೆಲ್ಲರೂ ಒಂದಾದರು ಮತ್ತು ನನಗೆ ಅವರು ಜೈಬೇರಿಯನ್ನು ತಂದುಕೊಟ್ಟು ನಮ್ಮ ಮಂಜಣ್ಣನವರಿಗೆ ಕೀರ್ತಿಯನ್ನು ತಂದಿದ್ದಾರೆ ಏನು ಇವತ್ತು ನಿನ್ನೆ ನಡೆದ TAPMC ಎಲೆಕ್ಷನ್ನಲ್ಲಿ TAPMC ಮತದಾರರು ಅತಿ ಹೆಚ್ಚಿನ ಮತಗಳಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಸಿಂಡಿಕೇಟನ್ನು ಗೆಲ್ಲಿಸಿದ್ದಾರೆ ಅದಕ್ಕೆ ಅವ್ರಿಗೆಲ್ರಿಗೂ ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ವಿಚಾರದಲ್ಲಿ ಏನಿವತ್ತು ನಮಗೊಂದು ಹೆಮ್ಮೆಯ ವಿಚಾರ ಏನಂದರೆ ಒಂದು SC ಜನಾಂಗದಲ್ಲಿ ಹುಟ್ಟಿ ಕೊತ್ತೂರು ಮಂಜುನಾಥ್ ಅವರು 979 ಮತಗಳನ್ನು ಪಡೆದಿದ್ದಾರೆ ಅದೇ ರೀತಿ ನಮ್ಮ ಪರಿಶಿಷ್ಟ ಜಾತಿಯ SC ಜನಾಂಗದ ಇನ್ನೊಬ್ಬ ಸಹೋದರರಾದ ಲಕ್ಷ್ಮಣ್ ಅವರು 911 ಮತಗಳು ತಗೊಂಡಿದ್ದಾರೆ ಪರಿಶಿಷ್ಟ ಒಂದು ಇದರಲ್ಲಿ ಅದಕ್ಕೆ ತಾಲೂಕಿನ ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನ ಹೇಳ್ತೀವಿ ಅದೇ ರೀತಿ ಇದಕ್ಕೆ ಬೆನ್ನಿಲುಬಾಗಿ ನಿಂತಹ ಎಲ್ಲ ಮುಖಂಡರಿಗೆ ನಾನು ಈ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನೊಂದು ವಿಚಾರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸುಮಾರು ಒಂದು 25 ವರ್ಷದಿಂದ ನಾವು ರಾಜಕೀಯದಲ್ಲಿ ಸುಮಾರು ಜನ ಶಾಸಕರನ್ನು ನೋಡಿದ್ದೀವಿ ಎಮ್ ವಿ ವೆಂಕಟಪ್ಪ ಕಾಲದಿಂದ ನಾವು ರಾಜಕೀಯದಲ್ಲಿ ಇದ್ದೀವಿ ನಾನಾಗಿಬಿಡ್ದು ಶ್ರೀನಿವಾಸ ಆಗಿ ನಾವೆಲ್ಲ ಒಟ್ಟಿಗೆ ಯೂತ್ ಕಾಂಗ್ರೆಸ್ಸಿಂದ ಬೆಳೆದುಕೊಂಡು ಬಂದಿದ್ದೀವಿ ಯಾವ ಒಬ್ಬ ನಾಯಕನೂ ಏನು ನಮ್ಮ ಲೀಡರ್ಸ್ ಇದ್ದಾರೆ ಇಷ್ಟು ಜನದಲ್ಲಿ ಎಲ್ಲ ಪಕ್ಷದವ್ರನ್ನೂ ಸೇರಿಸ್ಕೊಂಡು ಹೇಳ್ತೀನಿ ಯಾರೇ ಆಗಲಿ ಒಬ್ಬ ದಲಿತರನ್ನ ಮುಂದಕ್ಕೆ ತಂದಿರೋದು ನಾವು ನೋಡೇ ಇಲ್ಲ ಆದರೆ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ ಮೇಲೆ ಅನೇಕ PLD ಬ್ಯಾಂಕ್ ಆಗಿರ್ಬೋದು ಮತ್ತು ZPA ಇಬ್ಬರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ ನಮ್ಮ ತಾಯ್ಲೂರು ಕ್ಷೇತ್ರ ಮತ್ತು ಆವನಿ ಕ್ಷೇತ್ರದಲ್ಲಿ ಜನರಲಲ್ಲಿ ವೈಸ್ ಪ್ರೆಸಿಡೆಂಟ್ ಬಂದರೆ ಭೈರಪ್ಪನ ಮಾಡಿದ್ರು ನಿದರ್ಶನಗಳಿದೆ APMC ಎಲೆಕ್ಷನಲ್ಲಿ ಇವನ್ನ ನಮ್ಮ ವೆಂಕಟೇಶ್ ಅವ್ರನ್ನ ಗೆಲ್ಲಿಸಿದ್ರು ಆ ರೀತಿ ಹೇಳ್ಕೊಂಡ್ರೆ ಈಗ ನಮ್ಮ ಏನು ಒಂದು ಮಂಜು ಅವರೊಂದು ಮಾತಿನ ಮೇಲೆ ಏನು ಒಂದು ಚೂರು ಇವ್ರದ್ದು ಹಣ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು ಪ್ರಚಾರಕ್ಕಿಲ್ಲದೆ ಇದ್ರೂ ಅವರೊಂದು ಕಾರ್ಯವೈಖರಿ ನೋಡಿ ಇವತ್ತು ನಮ್ಮ ಲಕ್ಷ್ಮಣ್ಣವನ್ನ ಗೆಲ್ಲಿಸಿದ್ದಾರೆ ಅದೇ ರೀತಿ ಹೇಳ್ಕೊಂಡೋದ್ರೆ ಅನೇಕ SC ಜನಾಂಗದಲ್ಲಿ ನನ್ನನ್ನು ಒಂದು ನಗರಸಭಾ ನಾಮಿನಿ ಸದಸ್ಯನಾಗಿ ಮಾಡಿರೋ ಕೊಡುಗೆ ಅವ್ರಿಗೆ ಸಲ್ಲತ್ತೆ ನಮ್ಮ ಮಾಡಿರೋದು ಒಂದು ನನ್ನನ್ನು ನಗರಸಭಾ ಸದಸ್ಯನಾಗಿ ಮಾಡಿದ್ರು ಶ್ರೀನಿವಾಸ್ ಅವ್ರನ್ನ CDC ಮೆಂಬರಾಗಿ ಮಾಡಿದ್ರು
ಭೂಮಂಡಲಿ ಇದರಲ್ಲಿ ಒಬ್ಬ ವೆಂಕಟೇಶನ್ ಮಾಡಿದ್ರು. ಆ ರೀತಿ ಎಲ್ಲ ಎಷ್ಟೋ ಜನ ಎಸ್ ಸಿ ಜನಾಂಗದವ್ರನ್ನ ಮೇಲಕ್ಕೆ ತಂದಿದ್ದಾರೆ. ಆರ್ಥಿಕವಾಗಿರ್ಬೋದು ಇಲ್ಲ ಬೇರೆ ರೀತಿಯಲ್ಲಿ ಆಗಿರ್ಬೋದು, ಎಲ್ರಿಗೂ ಕಷ್ಟ ಅಂತ ಬಂದರೆ ಏನೋ ಒಂದು ಸಹಾಯ ಮಾಡಿ ಜಾತಿ ಭೇದ ಎಲ್ಲ ಮರೆತು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರನ್ನೂ ಕೈ ಜೋಡಿಸ್ಕೊಂಡು ಹೋಗ್ತಾರೆ. ನಮಸ್ಕಾರ. ನಿನ್ನೆ ನಡೆದಂತಹ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಕೊತ್ತೂರು ಮಂಜುನಾಥ್ ಸಿಂಡಿಕೇಟಿನ 4 ಅಭ್ಯರ್ಥಿಗಳನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿರೋದಕ್ಕೆ ತಮ್ಮ ಮತದಾರರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸೋದಕ್ಕೆ ನಾನು ಸಂತೋಷವಾಗಿ ನಾನು ಪಾದಾಭಿವಂದನೆ ಮಾಡ್ತೀನಿ. ಆಮೇಲೆ ನಮ್ಮ ಲಕ್ಷ್ಮಯ್ಯ ಅಂತೇಳ್ಬಿಟ್ಟು ನಮಗೆ ಚಿಕ್ಕಪ್ಪನೇ ಆಗಬೇಕು, ಅವರು ನಾಮಿನೇಷನ್ ಆಗಿಬಿಟ್ಟು ನಮ್ಮ ಮನೆಗೆ ಬಂದರು. ಒಂದು ಸರಿ ಬಂದ ಮೇಲೆ ಮಂಜಣ್ಣಗೆ ಹೇಳಬೇಕು ಅಂತಂದರೆ ನಾನು ಮಂಜಣ್ಣಗೆ ನಾನು ಮೆಕ್ಯಾನಿಕ್ ಎಲ್ಲ ನಾವು ಹೇಳಿದ್ವಿ ಅಣ್ಣ ಈ ಥರ ಆಯಪ್ಪ ಸೀನಿಯರು ಯಾರೂ ಆಯಪ್ಪ ಗುರುತಿಸಿಲ್ಲ, ದಯವಿಟ್ಟು ಆಯಪ್ಪಗೆ ನೀವು ಸಹಕಾರ ನೀಡಬೇಕು ಅಂತ ಒಂದೇ ಮಾತು ಹೇಳಿದ್ದು ನಾವು ಅಷ್ಟೇ, ಬೇರೆ ಏನು ಮಾತಾಡಿಲ್ಲ. ಆಯಪ್ಪಗೆ ಒಂದೇ ಒಂದು ನಯ ಪೈಸೆ ಖರ್ಚಿಲ್ದಿರ ಆಯಪ್ಪನ ಸಿಂಡಿಕೇಟ್ಗೆ ಹಾಕ್ಕೊಂಡು ಅತಿ ಹೆಚ್ಚಿನ ಮತಗಳಲ್ಲಿ ಮಂಜಣ್ಣ ಆದಮೇಲೆ ಸೆಕೆಂಡು ಇದರಲ್ಲಿ 911 ಓಟು ಆಯಪ್ಪಗೆ ಬಂದಿದೆ. ಅದು ಆ ಓಟು ಮಾಡಿದ ಎಲ್ಲ ಮತದಾರರಿಗೆ ನಾನು ಸಿರಬಾಗಿ ಅಂತಲೇ ನಾನು ನಮಸ್ಕಾರ ಮಾಡ್ತೀನಿ. ಮತ್ತು ನಮ್ಮ ಎಸ್ ಸಿ ಜನಾಂಗದಲ್ಲಿ ಸಣ್ಣ ಸಣ್ಣ ಜಾತಿಗಳಲ್ಲೆಲ್ಲ ಗುರುತಿಸಿರೋದು ನಮ್ಮ ಕೊತ್ತೂರು ಮಂಜಣ್ಣವರು. ಅವರು ಶಾಸಕರಾಗಿದ್ದಾಗ ಎಲ್ಲ ನಮ್ಮಂಥವ್ರನ್ನೆಲ್ಲ ನಮ್ಮನ್ನೆಲ್ಲ ಮೊದಲು ಯಾರೂ ಇದು ಮಾಡಿಲ್ಲ, ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಅವರು ಬಂದ ಮೇಲೆ ನಮಗೂ ಒಂದು, ನಾವು ಒಬ್ಬ ಕಾರ್ ಶ್ರೀನಿವಾಸ್ ಅಂದರೆ ಯಾರು, ಮೆಕ್ಯಾನಿಕ್ ಶ್ರೀನಿವಾಸ್ ಅಂದರೆ ಯಾರು, ಜಮ್ನಹಳ್ಳಿ ಕೃಷ್ಣ ಅಂದರೆ ಯಾರು, ಗೊಲ್ಲಹಳ್ಳಿ ವೆಂಕಟೇಶ್ ಅಂದರೆ ಯಾರು, ಈ ಥರ ಯಾಮಣ್ಣ ಅಂದರೆ ಯಾರು ಅನ್ನೋದು ಒಂದು ಒಂದು ನಮಗೆ ಒಂದು ಗುರುತನ್ನು ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರಿಂದನೇ ನಾವು ಇದಾಗಿದ್ದೀವಿ. ಇನ್ನು ನಮಗೆ ಸಪ್ರೇಟಾಗಿ ಯಾವುದೇ ಒಂದು ಹೆಸರಿಲ್ಲ, ಕೊತ್ತೂರು ಮಂಜುನಾಥಿಂದನೇ ನಮಗೆ ಹೆಸರು ಬಂದಿರೋದು, ಬೇರೆ ಯಾರಿಂದನೂ ಅಲ್ಲ. ಆದರೆ ಕೆಲ ನಾಯಕರು ಅವರಿಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಾರೆ. ದಯವಿಟ್ಟು ನಾನು ಆ ನಾಯಕರಿಗೆ ನಾನು ತಲೆಬಾಗಿ ನಾನು ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ಅಂಥ ನಾಯಕನ ಬೆಳೆಯೋಕೆ ಬಿಡಿ. ಅವರಿದ್ದರೆ ಬಡವ್ರಿಗೆ ಯಾವ ಒಬ್ಬ ಬಡವ್ರಿಗೆ ಆ ಬಡವ್ರಿಗಾಗ್ಬೋದು ಸ್ವಲ್ಪ ಇದಾಗಿರೋರಿಗೆಲ್ಲ ಅನುಕೂಲ ಆಗುತ್ತೆ, ರಾಜಕೀಯವಾಗೂ ಬೆಳೆಸ್ತಾರೆ, ಎಲ್ಲ ಯಾರೋ ಒಬ್ಬರಿಗೆ ಸಹಾಯ ಆಗುತ್ತೆ, ದೇವಾಲಯಗಳು ಅಭಿವೃದ್ಧಿ ಆಗುತ್ತೆ, ಎಜುಕೇಷನ್ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಇನ್ನೊಂದಾಗ್ಬೋದು, ಪ್ರತಿ ಮದುವೆಗಳಾಗ್ಬೋದು, ಪ್ರತಿಯೊಂದಕ್ಕೂ ಅವರು ಆರ್ಥಿಕವಾಗಿ ಸಹಾಯ ಮಾಡ್ತಾರೆ. ನಾನು ಇಷ್ಟೇ ಕೇಳ್ಕೊಳ್ಳೋದು ಕೋಲಾರ ಜಿಲ್ಲೆ ನಾಯಕರಿಗೆ ನಾನು ಅಷ್ಟೇ ಒಂದೇ ಒಂದು ಮನವಿ ಮಾಡ್ತೀನಿ, ನಿಮ್ಮ ಕಾಲಕ್ಕೆ ಬೇಕಾದರೆ ನಾವು ಮನವಿ ಮಾಡ್ತೀವಿ, ದಯವಿಟ್ಟು ಅವ್ರ ವಿರುದ್ಧವಾಗಿ ಯಾವುದೇ ಟೀಕೆ ಟಿಪ್ಪಣಿಗಳು ಮಾಡಬೇಡಿ. ನಿಮಗೇನು ಆರ್ಥಿಕವಾಗಿ ಸಹಾಯ ಬೇಕು ಬನ್ನಿ ಮಾತಾಡಿ, ಅವ್ರ ಹತ್ರ ಸಹಾಯ ಪಡೆದುಕೊಳ್ಳಿ, ಬೇರೆಯವ್ರಿಗೂ ಸಹಾಯ ಮಾಡೋಕ್ಕೆ ಆಗೋಕ್ಕೆ ಬಿಡಿ ಅಂತ ನಾನು ತಮ್ಮಲ್ಲೇ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ. ಮುಳಬಾಗಿಲು ತಾಲೂಕಿನ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ TAPCM ಅಂತಕ್ಕಂಥ ಸಂಸ್ಥೆಯಲ್ಲಿ ಸುಮಾರು ಜನ ಗೆದ್ದು ಬಂದಿದ್ದಾರೆ. ಅಧಿಕಾರನ ಹಿಡಿದ್ರಷ್ಟೇ ಹೊರತು ಅಭಿವೃದ್ಧಿಪಡಿಸಲಿಕ್ಕೆ ಯಾರೂ ಸಹ ಮುಂದೆ ಬಂದಿಲ್ಲ. ಈಗ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಡಾಕ್ಟರ್ ಕೊತ್ತೂರು ಮಂಜುನಾಥ ಅವರು ನೇತೃತ್ವದಲ್ಲಿ ಮುಂದೆ ಬರುತ್ತೆ ಎಂದು ಆಶಾಭಾವನೆಯಿಂದ ಬಂದಿರತಕ್ಕಂಥ ಎಲ್ಲ ಮತದಾರರು ಮತ್ತು ಅಭಿಮಾನಿಗಳು ಅವರು ಕೈ ಜೋಡಿಸಿ ಅವರನ್ನು ಬಲಪಡಿಸಿ ಇನ್ನಷ್ಟು ಸಂಸ್ಥೆ ಅಭಿವೃದ್ಧಿಪಡಿಸಬೇಕಂತ ಹೇಳ್ಬಿಟ್ಟು ಷೇರುದಾರ ಮತದಾರರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಸುಮಾರು 40-50 ವರ್ಷಗಳಿಂದ ರಾಜಕಾರಣದಲ್ಲಿ ನುರಿತಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ಜಾತಿಯ ಲಕ್ಷ್ಮಯ್ಯ ಅಂತಕ್ಕಂಥವರು ಮೊದಲ ಬಾರಿಗೆ ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿದ್ದರು. ಸದಸ್ಯರಾದನಂತ ಅವರನ್ನು ಕಡೆಗಾಣಿಸಿದರು. ಈಗ ತಾನೇ ಅವರು ಹಿಂದೆ ಸರಿದಿದ್ದನ್ನು ಮುಂದಕ್ಕೆ ಬೆಳೆಸಲಿಕ್ಕೆ ಡಾಕ್ಟರ್ ಕೊತ್ತೂರು ಮಂಜುನಾಥರವರ ನೇತೃತ್ವದಲ್ಲಿ ಅವರನ್ನು ಮುಂದಕ್ಕೆ ತಂದಿದ್ದಾರೆ. ಅವರನ್ನು ಇನ್ನು ಮುಂದಕ್ಕೆ ಬೆಳೆಸ್ಕೊಂಡು ಹೋದರೆ ನಾವೇ ಹಿಂದೆ ಇರ್ತಕ್ಕಂಥವ್ರು ನಮಗೆ ಬಲ ತುಂಬುತ್ತಾರಂತ ಒಂದು ಆಶಾಭಾವನವನ್ನು ಕೋರುತ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.